ನಮಸ್ಕಾರ. ನಾನು ಜಗದೀಶ್ ಮುಖಿ. ಬಾಗಲಕೋಟೆಯ ಹಿರಿಯ ಪತ್ರಕರ್ತರಾದಂಥ ಸೋಮಶೇಖರ್ ಅವರ ರಾಜಾಜಿ ಪ್ರೊಡಕ್ಷನ್ ಅನ್ನೋ ಬ್ಯಾನರಲ್ಲಿ ನೀನು ನನ್ನಾಕೆ ಅನ್ನೋ ಒಂದು ಹಾಡು ಆಲ್ರೆಡಿ ರಿಲೀಸ್ ಆಗೈತೆ. ಅದು ಮೀಡಿಯಾ ಮೈಂಡ್ಸ್ ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ಬಿಡುಗಡೆ ಆಗೈತಿ. ಈ ಹಾಡಿನ ವಿಶೇಷತೆ ಏನಂತಂದ್ರೆ ಕಡಿಬಿಡಿಕಿ, ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನಾಗ ನಿಂತಾಳ ಕಡಿಬಿಡಿಕಿ ಈ ಹಾಡು ಭಾಳ ಫೇಮಸ್ ಆಯ್ತು. ಆ ಹಾಡಿನ ಖ್ಯಾತಿಯ ಶೇಬನ್ ಅವರ ಕವಿಗಳು. ಶೇಬನ್ ಅವ್ರ ಸರ್ಗೆ ನಾವು ಕವಿಗಳು ಅಂತ ಯಾಕಂತೀವಿ ಅಂತಂದ್ರೆ ಅವರು ನಾಟಕ ರಚನೆಕಾರರು, ಸಾಹಿತಿಗಳು, ತುಂಬ ಒಳ್ಳೆ ಹಾಡುಗಳನ್ನು ಬರೀತಾರೆ, ಚೆನ್ನಾಗಿರೋ ನಾಟಕಗಳನ್ನು ಬರೀತಾರೆ. ಹೀಗಾಗಿ ನಾವು ಶೇಬನ್ ಅವ್ರ ಸರ್ಗೆ ಶೇಬನ್ ಅವ್ರ ಕವಿಗಳಂತ ಕರಿತೀವಿ. ಶೇಬನ್ ಅವ್ರ ಕವಿಗಳು ಮತ್ತು ಭಾಸ್ಕರ್ ಕಮಾರ್ ಇವರ ಒಂದು ನಿರ್ದೇಶನದಾಗ ಈ ಹಾಡು ಮೂಡಿ ಬಂದೈತಿ. ಈ ಹಾಡೊಳಗೆ ಸೋಮಶೇಖರ್ ಅವರು ಮತ್ತು ಟ್ಯಾಟೂ ಕ್ವೀನ್ ಖ್ಯಾತಿಯ ಶ್ರುತಿ ಅವರು ತುಂಬ ಚೆನ್ನಾಗಿ ಅಭಿನಯ ಮಾಡ್ಯಾರು. ಈ ಹಾಡಿನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ದಯವಿಟ್ಟು ನೀವು ಒಂದು ಹಾಡನ್ನು ನೋಡಿ ಆ ಒಂದು ಕಲಾವಿದರಿಗೆ ನೀವು ಆಶೀರ್ವದಿಸಬೇಕು, ಪ್ರೋತ್ಸಾಹಿಸಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಮತ್ತು ಇನ್ನೊಂದು ವಿಶೇಷತೆ ಏನಂತಂದ್ರೆ ಹಾವೇರಿ ಜಿಲ್ಲೆಯ ಬೆನಕನಕೊಂಡ ಗ್ರಾಮದ ನಮ್ಮ ಗೆಳೆಯ ಪ್ರವೀಣ್ ದೊಡ್ಡಮನಿಯವರು ಅವರು ಒಂದು ಹೆಲ್ಮೆಟ್ ಶಿರಸ್ತ್ರಾಣ ಅನ್ನೋ ಒಂದು ಕಿರುಚಿತ್ರನ ರೆಡಿ ಮಾಡ್ಯಾರು. ಅದು ಮಂಗಳವಾರ ರಿಲೀಸ್ ಆಗುತ್ತೆ ಸಂಜೆ 7 ಗಂಟೆ 7:30 ಸುಮಾರಿಗೆ. ಹಾವೇರಿ ಜಿಲ್ಲೆಯ ಪೊಲೀಸರ ಸಹಯೋಗದೊಂದಿಗೆ ಈ ಒಂದು ಕಿರುಚಿತ್ರ ಅವರು ನಿರ್ಮಾಣ ಮಾಡಿದ್ದಾರೆ, ನಿರ್ದೇಶನ ಮಾಡಿದ್ದಾರೆ ಅಂದರೂ ತಪ್ಪಿಲ್ಲ. ಅವರೇ ಚಿತ್ರಕಥೆ ನಿರ್ದೇಶನ ಮಾಡಿದ್ದಾರೆ ಪ್ರವೀಣ್ ದೊಡ್ಡಮನಿಯವರು. ಮತ್ತು ಪ್ರವೀಣ್ ಅವರು ಶೇಬನ್ ಅವ್ರ ಕವಿಗಳಿಗೂ ಒಂದು ಸಾಮ್ಯತೆ ಏನಂತಂದರೆ, ಪ್ರವೀಣ್ ಅವರು ಕೂಡ ನಾಟಕ ಬರಹಗಾರರು, ಶೇಬನ್ ಅವ್ರ ಕವಿಗಳು ಕೂಡ ನಾಟಕ ಬರಹಗಾರರು. ಹೀಗಾಗಿ ಈ ಇಬ್ಬರು ನಾಟಕ ಬರಹಗಾರರ 2 ಪ್ರಾಜೆಕ್ಟ್ ಅಂದರೆ ಒಂದು ಹಾಡು, ಒಂದು ಕಿರುಚಿತ್ರ ಅನ್ನೋ ಒಂದು ಇದು ಹೆಲ್ಮೆಟ್ ಅನ್ನೋ ಕಿರುಚಿತ್ರ, ಇವೆರಡನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಅಂದರೆ ಆ ಹಾಡುಗಳ ಲಿಂಕ್ ಆಗಿರ್ಬೋದು, ಮತ್ತು ಆ ಬಿಡುಗಡೆ ಆಗ್ತಾಯಿರೋ ಒಂದು ಕಿರುಚಿತ್ರದ ಚಾನಲ್ ಯಾವ ಚಾನಲಲ್ಲಿ ಅಂತಂದರೆ PS ದೊಡ್ಡಮನಿ ಅವರ ಯೂಟ್ಯೂಬ್ ಚಾನಲಲ್ಲಿ ರಿಲೀಸ್ ಆಗುತ್ತೆ. ಆ ಚಾನಲ್ ಲಿಂಕ್ ಕೂಡ ಹಾಕಿರ್ತೀನಿ. ಅದು ಮಂಗಳವಾರ ರಿಲೀಸ್ ಆದಮೇಲೆ ತಾವು ದಯವಿಟ್ಟು ನೋಡಿ ಈ ಒಂದು ಪ್ರತಿಭೆಗಳಿಗೆ ಹರಿಸಿ ಆಶೀರ್ವದಿಸಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಹಾಗೆ ನಮ್ಮ ರೈತರ ಮಕ್ಕಳಿಗೆ ಹೆಣ್ಣು ಕೊಡಿ ಸಿನಿಮಾ ಮಾರ್ಚ್ 6ಕ್ಕೆ ಬಿಡುಗಡೆ ಆಗತೈತಿ. ದಯವಿಟ್ಟು ತಾವೆಲ್ಲರೂ ಈ ಸಿನಿಮಾ ನೋಡಿ ನಮ್ಮ ತಂಡಕ್ಕೆ ಶುಭವಾಗಲಿ ಅಂತ ನೀವೆಲ್ಲ ಹಾರೈಸಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ.